ಗುಡ್ ಮಾರ್ನಿಂಗ್ ಗಾಯ್ಸ್. ಬೆಳಿಗ್ಗೆ ನಾನು ಎದ್ದು ರೆಡಿಯಾಗಿ ಜಿಮ್ ಕಡೆಗೆ ಹೊರಟೆ ನಡ್ಕೊಂಡು. ನಮ್ಮ ಹುಡುಗ ಬರ್ತಾನೆ ಅಲ್ಲಿ ನನ್ನ ಪಿಕಪ್ ಮಾಡಕ್ಕೆ. ನಾನು ಹೋಗಿ ಅರ್ಧ ಗಂಟೆ ಆದ್ಮೇಲೆ ಬಂದ. ಅವನು ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಸರಿ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಹೇಳಿ ನಾನು ಅವ್ನ ಬೈಕ್ ಹತ್ಕೊಂಡು ಇಬ್ರು ಜಿಮ್ ಕಡೆಗೆ ಹೊರಟ್ವಿ. ನಾನ್ ಜಿಮ್ಗೆ ಎಂಟ್ರಿ ಕೊಟ್ಟ ತಕ್ಷಣ ನಾನು ನೋಡೋದು ಈ ಕಡೆ. ಏಕೆ ಅಂತಂದ್ರೆ ಅಲ್ಲಿ ನಮ್ಮ ಬಾಸ್ ನಮಗಾಗಿ ಇದ್ದಾರೆ. ಅವ್ರಿಗೊಂದು ಕೈ ಮುಗಿದು ನಮ್ಮ ವರ್ಕೌಟ್ನ ಸ್ಟಾರ್ಟ್ ಮಾಡ್ತೀವಿ. ಜಯ ಹನುಮಂತ ಕೇಸರಿ ನಂದನ ಮಾರುತಿ ರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾ. ಸರಿ ಅಂತ ಹೇಳಿ ಇವತ್ತು ಲೆಗ್ ವರ್ಕೌಟ್ ಇತ್ತು, ಅದಕ್ಕೆ ಸ್ವಲ್ಪ ಲೆಗ್ನ ಸ್ಟ್ರೆಚ್ ಮಾಡ್ತಾ ಇದ್ದೆ. ಲೆಗ್ ಸ್ಟ್ರೆಚ್ ಎಲ್ಲ ಆದ್ಮೇಲೆ ಸ್ಕ್ವಾಟ್ಸ್ ನ ಸ್ಟಾರ್ಟ್ ಮಾಡಿದೆ. ಈ ಸ್ಕ್ವಾಟ್ಸ್ ಹೊಡಿತಿರ್ಬೇಕಾದ್ರೆ ನನಗೆ ನೆನಪಾಗಿದ್ದು, ನಾವು ಚಿಕ್ಕವರಿದ್ದಾಗ ಹೋಮ್ ವರ್ಕ್ ಏನಾದ್ರು ಮಾಡಿಲ್ಲ ಅಂತಂದ್ರೆ ನಮ್ಮ ಸ್ಕೂಲಲ್ಲಿ ಮಾಸ್ಟರ್ಗಳು ಈ ತರ ಬಸ್ಕಿ ಹೊಡಿಸ್ತಾ ಇದ್ರು. ನೀವ್ಯಾರಾದ್ರೂ ಚಿಕ್ಕವರಿದ್ದಾಗ ಸ್ಕೂಲಲ್ಲಿ ಈ ತರ ಬಸ್ಕಿ ಹೊಡೆದಿದ್ರೆ ಕಮೆಂಟ್ ಮಾಡಿ. ಸರಿ ಅಂತ ಹೇಳಿ ಲೆಗ್ ವರ್ಕೌಟ್ ನ ಸ್ಟಾರ್ಟ್ ಮಾಡಿದೆ. ನಾವು ಜಿಮ್ ಅಲ್ಲಿ ಲೆಗ್ ವರ್ಕೌಟ್ ಮಾಡ್ತಿರ್ಬೇಕಾದ್ರೆ ನಮ್ ಬ್ರದರ್ ಹಾಕಿದ ಸಾಂಗ್ ಯಾವುದು ಗೊತ್ತಾ? ವರ್ಕೌಟ್ ಮಾಡ್ಬೇಕಾದ್ರೆ ಜಿಮ್ ಅಲ್ಲಿ ಸಾಂಗ್ಸ್ ಅನ್ನೋದು ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ. ಸರಿ ಅಂತ ವರ್ಕೌಟ್ ಮುಗಿದ್ಮೇಲೆ ಅಲ್ಲೇ ಪ್ರೋಟೀನ್ ಕುಡ್ದು ನಾನುವೆ ಇನ್ನೇನ್ ಜಿಮ್ ನ ಮುಗಿಸಿ ಮನೆ ಕಡೆ ಹೋಗೋಣ ಅಂತ ರೆಡಿ ಆಗ್ತಿದ್ದೆ. ನಾನ್ ಸುಮ್ನೆ ಹಂಗೆ ಮಿರರ್ ಅಲ್ಲಿ ಒಂದು ವಿಡಿಯೋ ಮಾಡ್ಬೇಕಾದ್ರೆ ನಮ್ ಬ್ರದರ್ ಬಂದ್ರು. ಏನೇನ್ ಪ್ರಾಬ್ಲಮ್? ವಿಡಿಯೋ ಮಾಡ್ತಾ ಇದೀನಿ ಅಂತ ಗೊತ್ತಾದ್ಮೇಲೆ ಒಂದ್ ಸ್ವಲ್ಪ ಪೋಸ್ ಗಳನ್ನ ಕೊಟ್ರು. ನೋಡಿ ಪೋಸ್ ಗಳು ಹೇಗಿದೆ ಅಂತ. ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಸರಿ ಅಂತ ಲೆಗ್ ವರ್ಕೌಟ್ ನ ಮಾಡಿ ಜಿಮ್ ಇಂದ ಕೆಳಗಡೆ ಹೋಗ್ತಾ ಇದೆ. ಸೊ ನಮ್ ಜಿಮ್ ಇಂದ ಕೆಳಗಡೆ ಹೋಗ್ಬೇಕು ಅಂತಂದ್ರೆ ಬೆಟ್ಟ ಇಳ್ದಂಗ ಆಯ್ತದೆ. ನೋಡಿ ಎಷ್ಟು ಮೆಟ್ಲಿಗಳಿದೆ ಅಂತ. ಲೆಗ್ ವರ್ಕೌಟ್ ಬೇರೆ ಮಾಡ್ಬಿಟ್ಟಿದೀನಿ, ಇಲ್ಲಿ ಬೇರೆ ಮೆಟ್ಲಿಗಳು ಹಿಡಿಬೇಕು. ಹೆಂಗ್ ಅನಿಸ್ತಿದೆ ಅಂತಂದ್ರೆ ಈಗ ನಂಗೆ ಸರಿ ಅಂತ ಹೇಳಿ ನಾವು ಜಿಮ್ ಮುಗಿಸಿ ಮನೆ ಕಡೆ ಹೊರಟ್ವಿ. ಹೋಗ್ಬೇಕಾದ್ರೆ ಒಬ್ರು ತಾತನ ನೋಡ್ದೆ. ಅವ್ರನ್ನ ನೋಡಿದಾಗ ನನಗೆ ನೆನಪಾಗಿದ್ದಿಷ್ಟೇ, ಅನ್ನ ಕೊಡುವ ತಾತ. ಗೊತ್ತಲ್ವಾ, ನಾನ್ ಮನೆಗ್ ಬಂದ್ರೆ ನನ್ನ ವೆಲ್ಕಮ್ ಮಾಡೋದ್ ನಮ್ ಡಾರ್ಲಿಂಗ್ ಅಂತ. ಸರಿ ಅಂತ ಮನೆ ಹತ್ರನೇ ಟಿಪ್ಪರ್ ಇತ್ತು. ಟಿಪ್ಪರ್ನಾರು ಓಡ್ಸೋಣ ಅಂತ ಹೋದೆ. ಸರಿ ಅಂತ ಹೇಳಿ ಟಿಪ್ಪರ್ ಒಳಗಡೆ ಕೂತ್ಕೊಂಡೆ ಓಡ್ಸೋಣ ಅಂತ. ಸುಮ್ನೆ ಏನ್ ಹೋಗೋದು ಅಂತ ಹೇಳಿ ಒಂದ್ ಸಾಂಗ್ ಹಾಕೋಣ ಅಂತ ಹೇಳಿ ಸಾಂಗ್ನ ಹಾಕೋಣ ಅಂತ ನಾನು ಸಿಸ್ಟಮ್ನ ಆನ್ ಮಾಡಿ ಸಾಂಗ್ನ ಹಾಕ್ತಾ ಇದ್ದೆ. ಸಾಂಗ್ ಹಾಕಿದ್ಮೇಲೆ ಅದ್ ಪಚಿತಿನ ನೀವೇ ನೋಡಿ. ಶಹರದಾಗ ಕಾನೆ ಕಾನೆ ನಿಂತ ಗುಡಿ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ ಪಾರ್ಸಲ ಬಿಗಿಯೈತಿ ಐಟಮ್ಮ ರಗಡೈತಿ. ರಗಡ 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 ರಗಡದ ನೀವಾ, ರಗಡ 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 ರಗಡದ ನೀವಾ, ರಗಡ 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 ರಗಡದ ನೀವಾ, ರಗಡ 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 ರಗಡದ ನೀವಾ. ನೂರಕ್ಕೆ ದೊಡ್ಡವನಂತೆ ಅಂತ ಜಾತಿ ನಿಂದ. ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಮ್ಮಮ್ಮ ಮನೆಗೆ ಟೊಮೊಟೊ ಹಣ್ಬೇಕು ತಗೋಬ ಅಂತಂದ್ರು. ಸೊ ಟೊಮೊಟೊ ಹಣ್ಣು ತಗೊಬರೋಣ ಅಂತ ನಮ್ಮ ಪಕ್ಕದವ್ರ ಜಮೀನ್ಗೆ ಹೋಗ್ತಾ ಇದ್ದೆ. ಈ ರೋಡ್ ನೋಡಿ ಫ್ರೆಂಡ್ಸ್, ಈ ರೋಡ್ ನೋಡಿದ್ರೆ ಒಂಥರ ಹೈವೇ ರೋಡ್ ತರ ಇದೆ. ಆ ಕಡೆ ಒಬ್ರು ಬರ್ಬೇಕು, ಈ ಕಡೆ ಒಬ್ರು ಹೋಗ್ಬೇಕು, ಆ ತರ ಇರೋದಿದು. ಮಧ್ಯೆ ಡಿವೈಡ್ ತರ ಇದೆಯಾ. ನಾವೆಲ್ಲೇ ಹೋದ್ರು ಫಸ್ಟ್ ಯಾವ್ದಾದ್ರು ಡಾಗೇಶ್ ಇತ್ತು ಅಂದ್ರೆ ಅದ್ರ ಹತ್ರ ಹೋಗ್ಬಿಡ್ತೀವಿ. ನಾವು ಮಾತಾಡ್ಸೋಣ ಅಂತ ಹೋದ್ರೆ ಈ ಡಾಗೇಶ್ ಅವರು ನಮ್ಗೆ ಹೆಂಗ್ ಅನ್ಬಿಡದ. ಬಾರೋ ಅಪರೂಪದ
ನಮ್ಮ ಡಾಗೇಶ್ ಅವರು ನನಗೆ ಹಿಂಗೆ ಅಂದ್ರಲ್ಲ ಅಂತ ನಾನೇನು ಅದನ್ನ ಮನ್ಸ್ಕಾಕೊಳ್ಳಿಲ್ಲ. ಸೊ ಅಣ್ಣ ಟೊಮೊಟೊ ಹಣ್ಣು ತೊಗೊಂಡು ಕೊಟ್ಟರು, ನಾನು ಅದನ್ನ ಈಸ್ಕೊಂಡು ನೋಡಿ ಗಾಯ್ಸ್, ನಾನು ಬೈಕಲ್ಲಿ ಎಲ್ಲಿ ಹಣ ಇಟ್ಟಿರ್ತೀನಿ ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಬೈಕ್ ಎಲ್ಲರೂ ಕಂಡ್ರೆ ಎತ್ಕೊಳ್ಳೋರಂತೆ. ಸರಿ ಅಂತ ಹೇಳಿ ಆ ಅಣ್ಣನ ಕರೆದು ಅವ್ರಿಗೆ ನಾನು ಅಮೌಂಟ್ನ ಕೊಟ್ಟು ನಾನು ಮನೆ ಕಡೆಗೆ ಹೊರಟೆ. ನಾನು ಇಷ್ಟೊಂದು ಟೊಮೊಟೊ ಹಣ್ಣು ತರಿಸಿದೆಯಲ್ಲ, ನಾನಲ್ಲೇ ಟೊಮೊಟೊ ಬಾತ್ ಮಾಡುತ್ತಂತ ಅಂದ್ಕೊಂಡು ಖುಷಿಲಿ ಮನೆಗೆ ಹೋಗ್ತಾ ಇದ್ದೆ. ಬಟ್ ಮನೆಗೆ ಹೋಗಿ ನೋಡಿದ್ರೆ ನಮ್ಮಮ್ಮ ತಿಂಡಿ ಮಾಡಿದ್ದೆ ಬೇರೆ. ನಾನು ಏನು ತಿಂಡಿ ಮಾಡ್ತಾ ಇದೀಯಮ್ಮ ಅಂತ ನನ್ನ ಫೋನ್ ಹಿಡ್ಕೊಂಡು ನಾನು ಅಡುಗೆ ಮನೆಗೆ ವೀಡಿಯೋ ಮಾಡೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಫ್ರೆಂಡ್ಸ್, ಇದು ನೋಡಿದ ತಕ್ಷಣ ನನಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಯಾಕೆ ಅಂತಂದರೆ ಆ ಥರ ತಿಂಡಿ ಮಾಡ್ತಾಯಿದ್ರು ನಮ್ಮಮ್ಮ. ಉಪ್ಪಿಟ್ಟು ಅನ್ನೋ ಒಂದು ತಿಂಡಿನ ಕಂಡಿಡ್ದವನು ಯಾರು ಅಂತ ಗೊತ್ತಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಯಾಕೆ ಅಂತಂದರೆ ಈ ಥರ ತಿಂಡಿನ ಯಾವುದೇ ಕಾರಣಕ್ಕೂ ತಿನ್ನೋಕ್ಕಾಗಲ್ಲ. ಹಲೋ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರ್ನ ತಿನ್ನಲ್ಲ ಕೈಣ. ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರು ನಾನು ತಿನ್ನಲ್ಲ. ಇಷ್ಟೆಲ್ಲ ಮಾಡಿದ್ದು ತಮಾಷೆಗಾಗಿ. ನಾವು ತಿಂತಾ ಇರೋ ತಿಂಡಿ ಆಗಲಿ ಊಟ ಆಗಲಿ ಯಾರ್ದೋ ಒಂದು ಹೊತ್ತಿನ ಕನಸಾಗಿರುತ್ತೆ. ಸೊ ಅದಕ್ಕೆ ಫ್ರೆಂಡ್ಸ್, ಫುಡ್ನ ವೇಸ್ಟ್ ಮಾಡಬೇಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಹಾಕ್ಸ್ಕೊಂಡು ತಿನ್ನಿ. ಸರಿ ಅಂತ ಹೇಳಿ ಅಮ್ಮ ಮಾಡಿದ್ದು ಉಪ್ಪಿಟ್ಟನ್ನ ವೇಸ್ಟ್ ಮಾಡಿದೆ, ನಾನೇ ತಿಂದೆ. ಸರಿ ಅಂತ ಹೇಳಿ ವರ್ಲ್ಡ್ ಬೆಸ್ಟ್ ಫುಡ್ನ ತಿಂದಮೇಲೆ ಮನೇಲಿ ಏನೋ ಕೆಲಸ ಇಲ್ಲ ಅಂತ ಹೇಳಿ ಬೈಕ್ ಎತ್ಕೊಂಡು ಮೆಡಿಕಲ್ಗೆ ಹೋಗ್ತಾ ಇದ್ದೆ. ಮೆಡಿಕಲ್ಗೆ ಹೋಗ್ತಾ ಇರ್ಬೇಕಾದ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದು ಕೆರೆ ಇದೆ, ಹುಷಾರಾಗಿ ಓಡಾಡಿ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ನಮ್ಮ ಮಾವನ ಮನೆ ಇದೆ ಫ್ರೆಂಡ್ಸ್. ನಮ್ಮ ಮಾವನ ಮನೆಗೆ ಹೋಗಿ ಅಲ್ಲಿಂದ ಆಮೇಲೆ ಮೆಡಿಕಲ್ಗೆ ಹೋಗೋಣ ಅಂತ ಮಾವನ ಮನೆ ಕಡೆ ಹೊರಟೆ. ನಮ್ಮ ಮಾವನ ಮಗ ನಮ್ಮ ಶಿಷ್ಯ ಇದ್ದಾನೆ. ನಾನು ನೋಡಿದ ತಕ್ಷಣ ಹೆಂಗೆ ಓಡ್ಬರ್ತಾನೆ ನೋಡಿ. ಮಾವ ಇವರು ಏನು ತಿಂಡಿ ಮಾಡಿದ್ರಿ? ನಮ್ಮ ಮಾವ ಮಾಡೋ ಆ್ಯಕ್ಟಿಂಗ್ ನೋಡಿ ಫ್ರೆಂಡ್ಸ್. ಸರಿ ಟೈಮ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದು ಮೆಡಿಕಲ್ನ ಓಪನ್ ಮಾಡಿದೆ. ಅದೇನೋ ಗೊತ್ತಿಲ್ಲ ಗೈಸ್, ಇವನ್ನ ನಾನು ರೋಸ್ಟ್ ಮಾಡಲಿಲ್ಲ ಅಂತಂದ್ರೆ ನಂಗೆ ಸಮಾಧಾನನೇ ಆಗಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಯಾವ ಪೊಸಿಷನ್ ಅಲ್ಲಿ ಮಲಗಿದ್ದಾನೆ ಅಂತ. ಸೊ ಇದನ್ನ ನೋಡಿದ್ರೆ ನನಗೆ ಒಂದು ದೇವ್ರು ನೆನಪು ಬರುತ್ತೆ. ಅದು ಇದೇ ದೇವ್ರ ನೋಡಿ. ಯಾವ ಕಾರು ಆಕ್ಸಿಡೆಂಟ್ ಆಗದಂಗೆ ಜೋಪಾನವಾಗಿ ನೋಡ್ಕೋಬೇಕವ್ವ. ಅಪ್ಪ ನಮ್ಮ ಹುಡುಗನು ಅದೇ ಟೈಟಿಲಿದ್ದ ಫ್ರೆಂಡ್ಸ್. ಅವ್ನು ನನ್ನ ವಿಡಿಯೋ ಗಾಯ ಮಾಡ್ದ. ಸೊ ಅವನು ಸ್ವಲ್ಪ ರೋಸ್ಟ್ ಮಾಡೋಣ ಬನ್ನಿ. ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ. ನಿಮ್ಮ ಅಪ್ಪ ಅಮ್ಮ ನಿನ್ನ ಏನು ಅಂತ ಹುಟ್ಟಿಸ್ಬಿಟ್ರು? ಅದೇನ್ ಮುಹೂರ್ತ ನೋಡ್ಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ. ಸರಿ ಅಂತ ಊಟದ ಟೈಮ್ ಆಯ್ತು ಅಂತೇಳಿ ಊಟ ಮಾಡೋಣ ಅಂತ ಬೈಕ್ ಎತ್ಕೊಂಡು ಮನೆ ಕಡೆ ಹೊರಟೆ. ಸರಿ ಅಂತ ಮನೆಗೆ ಬಂದರೆ ಅನ್ನ ಸಾಂಬಾರು ರೆಡಿ ಇತ್ತು. ಊಟ ಮಾಡಿ ಮತ್ತೆ ಮೆಡಿಕಲ್ ಕಡೆ ಹೊರಟೆ. ನಾನು ಹೋಗ್ಬೇಕಾರೆ ಈ ಥರ ಹುಡುಗಿರಿ ಗುಂಪು ಹೋಗ್ತಿತ್ತು. ಸೊ ಇದನ್ನ ನೋಡಿ ನನಗೊಂದು ಸಾಂಗ್ ನೆನಪು ಬಂತು. ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ನಮ್ಮ ಮಾವನಿಗೆ ರಜೆ ಇರೋದ್ರಿಂದ ಮೆಡಿಕಲಲ್ಲಿ ನಮ್ಮ ಮಾವನೇ ಇದ್ರು. ಸೊ ನಾನು ವಾಪಸ್ ಮನೆಗೆ ಬಂದೆ. ನಾನು ಮನೆಗೆ ಬಂದರೆ ನಮ್ಮ ಪಕ್ಕದ ಜಮೀನು ಅಮ್ಮ ಬಂದಿದ್ರು. ಅವರು ನನ್ನ ವಿಡಿಯೋ ನೋಡಿ ಏನಂತ ಹೇಳಿದ್ರು ಕೇಳಿ. ಬಸವಣ್ಣನ ಮಗನ ನೋಡುವನ. ಬಸವಣ್ಣ ಮಗನ ಏನಡ ಹೂಮತ್ರ ಹೋಯ್ತಿನ ಕಡೆ ಅವತ್ತು ಇದು ಮಾಡಕ ಅದೇ ಮುನ್ನ ಕೈ ಕರ್ಕೊಂಡು ಸೂಟಿಗೆ ತೆಗಿಯಕ ಅಂತ ನಾನು ಇದೇ ನೋಡಿ ಮಾತಾಡ್ತಾ ಅದೇ ನಿಮ್ಮ ಅಪ್ಪನನ್ನು ಮಾತಾಡ್ತಾ ಇದ್ದಲ್ಲ. ನಮ್ಮ ಅಪ್ಪ ಪೆಟ್ರೋಲ್ ಹಾಕ್ಬೇಕು ಅಂತ ಚೆನ್ನಾಗಿ ಮಾಡ್ತಾ ಇದ್ದಾನ. ಚೆನ್ನಾಗಿ ಮತ್ತೆ ಅಗಂತಿನ ರಾಜ ಅಗಂತಿನ. ಮನೇಲಿ ಕೂತ್ ಬೋರ್ ಆಗ್ತಿದೆ ಅಂತೇಳಿ ಮತ್ತೆ ಗಾಡಿ ಎತ್ಕೊಂಡು ಹೊರಟೆ. ಸರಿ ಬೇಜಾರಾಗ್ತಿದೆಯಲ್ಲ ಅಂತ ಕ್ರಿಕೆಟ್ ಆಡಕ್ ಹೋದ್ರೆ ಇವರಂತೂ ಬೇಜಾರನ್ನ ಇನ್ನೂ ಜಾಸ್ತಿ ಮಾಡಿದ್ರು. ಯಾಕೆ ಅಂತಂದ್ರೆ ಒಂದೊಂದು ರನ್ಗೂ ವಾದ ಮಾಡ್ತಾರೆ. ಇಷ್ಟ ಗಾಯ್ಸ್ ಇವತ್ತಾಗಿದ್ದ ಬ್ಲಾಗು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್.